ಸೇಡಂಬಟ್ ಗೇರ್ನಲ್ಲಿ ಮಾರಾಮಾರಿ ಹಲವೆಡೆ ಮತದಾನದ ದೋಷ ಕಂಡು ಬಂದಿದೆ. ಸೇಡಂನಲ್ಲಿ ಶೇಕಡ 64.38 ಮತದಾನವಾಗಿದೆ. ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತದಾನವಾಗಿರುವುದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಪಟ್ಟಣ ಸೇರಿದಂತೆ ಎರಡು ಕಡೆ ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರ ಮಧ್ಯೆ ವಾಗ್ವಾದ ಜಗಳಕ್ಕೆ ಕಾರಣವಾಯಿತು. ಸ್ಥಳಕ್ಕೆ ಪಿಎಸ್ಐ ಸುನೀಲ್ ಕುಮಾರ್ ಮೂಲಿಮನಿ ದೌಡಾಯಿಸಿ ಪರಿಸ್ಥಿತಿ ತಿಳಿಗೊಳಿಸಿದರು. ಕಲಬುರಗಿ ನಗರ ದರ್ಗಾ ಪ್ರದೇಶ ನ್ಯಾಷನಲ್ ಕಾಲೇಜು ಮತಗಟ್ಟೆಗೆ ಭೇಟಿ ನೀಡಲು ತೆರಳುತ್ತಿದ್ದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಉಮೇಶ್ ಜಾಧವ್ ಅವರಿಗೆ ಕಾಂಗ್ರೆಸ್ ಕಾರ್ಯಕರ್ತರು ಗೆರವು ಹಾಕಿದ್ದಾರೆ. ಮತಗಟ್ಟೆಯೊಳಗೆ 500 ಜನರು ನಿಂತಿರುವುದು ಹಾಗೂ ನಕಲಿ ಮತದಾನ ನಡೆಯುತ್ತಿದೆ ಎಂಬ ಮಾಹಿತಿ ಮೇರೆಗೆ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಉಮೇಶ್ ಜಾಧವ್ ಮತಗಟ್ಟೆಯೊಳಗೆ ಹೋಗುತ್ತಿರುವಾಗ ಅವರನ್ನ ತಡೆದು ಮುತ್ತಿಗೆ ಹಾಕಲಾಯಿತು. ಹಾಗೆ ಅಭ್ಯರ್ಥಿ ಮುಂದಕ್ಕೆ ಹೋಗುತ್ತಿರುವಾಗ ಘೇರಾ ಹಾಕಲಾಯಿತು. ಈ ವೇಳೆ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಲಾಠಿ ಪ್ರಹಾರ ನಡೆಸಿದರು. ಕಲಬುರಗಿ ನಗರ ಸೇರಿದಂತೆ ಹಲವೆಡೆ ಮತಯಂತ್ರಗಳಲ್ಲಿ ದೋಷ ಕಂಡು ಬಂದಿದೆ. ಮತವನ್ನ ಖಾತರಿಪಡಿಸಿಕೊಳ್ಳಲು ವಿದ್ಯುನ್ಮಾನ ಮತಯಂತ್ರದ ಜೊತೆ ಅಳವಡಿಸುವ ವಿವಿಪ್ಯಾಟ್ ಯಂತ್ರವು ಸೆನ್ಸಾರ್ ಮೂಲಕ ಕಾರ್ಯನಿರ್ವಹಿಸುತ್ತಿದೆ. ಹೀಗಾಗಿ ಈ ಯಂತ್ರವನ್ನ ತಂಪಾದ ಸ್ಥಳದಲ್ಲಿ ಇಡಬೇಕು. ವಿವಿಪ್ಯಾಟ್ ಅತಿ ಸೂಕ್ಷ್ಮ ಯಂತ್ರವಾಗಿದ್ದು ಅದನ್ನ ಹೆಚ್ಚು ಶಾಖ ಅಥವಾ ಬೆಳಕು ಇರುವ ಜಾಗದಲ್ಲಿ ಇಡುವಂತಿಲ್ಲ. ಕಲಬುರಗಿಯಲ್ಲಿ ಮಂಗಳವಾರ 42 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ದಾಖಲಾಗಿತ್ತು. 40 ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಕಡಿಮೆ ಉಷ್ಣಾಂಶವಿದ್ದರೆ ಮಾತ್ರ ವಿವಿಪ್ಯಾಟ್ಗಳು ಕೆಲಸ ಮಾಡುವುದರಿಂದ ಬಹಳಷ್ಟು ಮತಗಟ್ಟೆಗಳಲ್ಲಿ ತೊಂದರೆಯಾಯಿತು. ಮಷಿನ್ ಬಂದಾಗ ಇನ್ನ ತಕ್ಕ ಬರ್ಲಾಕ್ ರೆಡಿ ಇಲ್ಲ ಸರ್. ಆಫೀಸರ್ ಇನ್ನು ಮಾತಾಡಿದೆವು, ಡಿ ಸಿನು ಮಾತಾಡಿದೆವು, ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಡಿ ಸಿ ಅವ್ರು ಜನ ಬಂದ್ಗೆಸ್ ಭಾಳ ಗಂಟೆ ಆಯ್ತು, ಕುಂತ್ಗೆಸ್ ಎಲ್ಲ ಕೆಲಸ ಬಿಟ್ಟು ಗೆಸ್ ಬಂದ್ಗೆಸ್ ಕುಂತಿದಾರ. ಇನ್ನ ತಕ್ಕ ಬರ್ಲಾಕ್ ರೆಡಿ ಇಲ್ಲ ಸರ್. ಕೇಳಿದ್ರೆ ಏನಂತಾರೆ? ಕೇಳಿದ್ರೆ ಏನಂತಾರೆ? ಬರ್ತೀವಿ ಅಂತ ಗೆಸ್ ಹೇಳ್ತಾ ಇದಾರೆ ಸರ್. 5 ನಿಮಿಷ 10 ನಿಮಿಷ ಅಂತ ಹೇಳ್ತಾ ಇದಾರೆ. 1.5 ತಾಸು ಆಯ್ತು, ಇನ್ನ ತಕ್ಕ ಬರ್ಲಾಕ್ ರೆಡಿ ಇಲ್ಲ. ನೀವು ಕಾಲ್ ಮಾಡಿದ್ರಿ ಸರ್? ಕಾಲ್ ಮಾಡಿದೆ ಸರ್, ಇವಳು ಸಲ ರಿಸೀವ್ ಕಾಲ್ ಮಾಡಿದ್ರೆ ರಿಸೀವ್ ಸಮೇತ ಇಲ್ಲ ನೋಡ್ರಿ ಸರ್. ಓಕೆ ಸರ್, ನೋಡ್ರಿ ಡೈಲ್ ಮಾಡಿ ಕಾಲ್ ನೋಡ್ರಿ. ಇವಳು ಸಲ ಕಾಲ್ ಮಾಡಿನ್ರಿ, ಇನ್ನ ತನಕ ಬರ್ಲಾಕ ರೆಡಿ ಇಲ್ಲ ರೀ. ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ಎಷ್ಟು ನಿಮಿಷದಿಂದ ರೀ? 7 ಗಂಟೆ. ಭಾರತೀಯ ಜನತಾ ಪಕ್ಷ ಬಿಜೆಪಿ ಅಧ್ಯಕ್ಷ ಅಮಿತ್ ಶಾ, ಕೇಂದ್ರ ಆರೋಗ್ಯ ಸಚಿವ ಜೆಪಿ ನಡ್ಡಾ ಮತ್ತು ರೈಲ್ವೆ ಸಚಿವ ಪಿಯೂಷ್ ಗೋಯಲ್ ಅವರು ಪಕ್ಷದ ಮಾಧ್ಯಮ ಕೇಂದ್ರವನ್ನು ಉದ್ಘಾಟಿಸಿದರು. ಪ್ರಧಾನಮಂತ್ರಿ ವಾರಣಾಸಿಯಲ್ಲಿ ಮಾಧ್ಯಮ ಕೇಂದ್ರವನ್ನ ಆಯಕಟ್ಟಿನ ಉದ್ಘಾಟನೆ ಮಾಡಲಾಯಿತು. ಅಲ್ಲಿ ಪ್ರಧಾನಮಂತ್ರಿ ಏಪ್ರಿಲ್ 26 ನಾಮಪತ್ರ ಸಲ್ಲಿಸಿದ್ದಾರೆ.